ನಾನ್ ಇಲ್ಲಿದ್ದೇನ್ ಮಾಡ್ಲಿ ಅಂತ. ಅರೆ ಬರೀ ನಿನ್ ಮಗನ್ ರೆಡಿ ಮಾಡಿದ್ರೆ ಸಾಕಾ, ಅವ್ರ ಅಪ್ಪನ್ ರೆಡಿ ಮಾಡಲ್ವಾ? ನನಗ್ ಬ್ಲೇಸರ್ ಹಾಕು, ನನ್ಗೆ ಸ್ವಲ್ಪ ಪೌಡರ್ ಹಾಕು, ಸ್ವಲ್ಪ ಸೆಂಟ್ ಹೊಡಿ, ಇವೆಲ್ಲ ಮಾಡಿ ರೆಡಿ ಮಾಡ್ಬೇಕಪ್ಪ. ಅಯ್ಯೋ ಒಂದೇ ಒಂದ್ ಬಿಟ್ಬಿಟ್ರಲ್ಲ, ದೃಷ್ಟಿ ಬಟ್ಟು ಅದನ್ನ ಇಟ್ಬಿಡ್ಲಾ? ಅಯ್ಯೋ ಬೇಡ, ಅದು ಸ್ವಲ್ಪ ಓವರ್ ಆಗ್ಬಿಡುತ್ತೆ. ಮಣಿ, ಮಣಿ, ನನ್ ಬಿಟ್ಟು ಎಲ್ಲಿ ಹೋಗಿದ್ದೆ ಮಣಿ? ನೀನಿಲ್ದೆ ನಾನು ಎಷ್ಟು ಒದ್ದಾಡಿದ್ದೀನಿ ಗೊತ್ತಾ? ನೀನನ್ ಬಿಟ್ಟು ಬದುಕೋ ಶಕ್ತಿ ನನ್ಗಿಲ್ಲ ಮಣಿ. ಪ್ಲೀಸ್ ನನ್ನನ್ನು ಬಿಟ್ಟು ಹೋಗ್ಬೇಡ. ನೀನ್ ಯಾವ ಗಳಿಗೆಯಲ್ಲಿ ನನ್ನ ಬಿಟ್ಟು ಹೋಗ್ತೀಯೋ ಅವತ್ತಿಂದ ನನಗೆ ಪ್ರತಿದಿನ ಪ್ರತಿ ಕ್ಷಣ ನರ್ಕದ ತರ ಫೀಲ್ ಆಗ್ತಿದೆ. ಪ್ಲೀಸ್ ನನ್ ಬಿಟ್ಟು ಹೋಗ್ಬೇಡ. ಬಿಡಿ, ನಾನ್ ಮಣಿ ಅಲ್ಲ, ಮೀರಾ. ನೀನಾ? ಎಷ್ಟು ಧೈರ್ಯ ಇದ್ರೆ ನನ್ ಮಣಿ ಸೀರೆ ಉಟ್ಕೊಳ್ತ್ಯಾ? ಹೇಳೋ, ಯಾಕೆ ಉಟ್ಕೊಂಡೆ ನನ್ ಮಣಿ ಸೀರೆನ? ಸರ್ ಬಿಡಿ ಸರ್, ಯಾರಾದ್ರೂ ಬಂದ್ಬಿಡ್ತಾರೆ, ಬಿಡಿ. ನಾನಾ? ನಾನು ನನ್ನ ಹೆಂಡತಿನ ತಪ್ಕೊಂಡಿದ್ದೀನಿ. ಅದು ಗೊತ್ತು, ಅದಕ್ಕೆ ಬಿಡಿ ಅಂತ ಹೇಳ್ತಾ ಇರೋದು. ಬಿಡಕಚ್ಚಿನ ತಪ್ಕೊಂಡಿರೋದು. ಓಹೋ, ಅದಕ್ಕೆನಾ ಬ್ಲೇಸರ್ ಹಾಕಿ, ಪೌಡರ್ ಹಾಕಿ, ಸೆಂಟ್ ಹಾಕಿ ನನ್ನನ್ನು ರೆಡಿ ಮಾಡು ಅಂತ ಕೇಳಿದ್ದು? ಗೊತ್ತಾಗೋಯ್ತಾ? ಚೀಕಳ್ಳಿ. ಬಿಡಿ ಸರ್, ಕೆಳಗಡೆ ಎಲ್ರು ಕಾಯ್ತಾ ಇರ್ತಾರೆ, ಬಿಡಿ ಬಿಡಿ. ಏಯ್, ನಾವಿವಾಗ ಹಳೆ ಗೆಸ್ಟು. ಅವ್ರು ಕಾಯ್ತಿರೋದು ನಮಗೋಸ್ಕರ ಅಲ್ಲ, ನಮ್ಮ ಮನೆಗೆ ಬಂದಿದ್ದಾನಲ್ಲ ನಮ್ಮ ಮಗ, ಹೊಸ ಗೆಸ್ಟು, ಅವನಿಗೋಸ್ಕರ. ಅವನಿವಾಗ ಹೋಗಾಯ್ತಲ್ಲ, ನೀನೀಗ ಕೂಲಾಗಿರು, ಬಾ. ಅಯ್ಯೋ, ನಿಮ್ಗೆ ಯಾವಾಗ್ಲೂ ಹುಡುಗಾಟನೇ ಆಯ್ತು. ಚಿನ್ನ, ರೊಮ್ಯಾಂಟಿಕ್ ಆಗಿದ್ದು ಎಷ್ಟು ದಿನಗಳಾಯ್ತು? ಅಲ್ಲ, ದಿನಗಳಲ್ಲ, ಎಷ್ಟು ತಿಂಗಳುಗಳಾಯ್ತು. ಯಾವಾಗ್ಲೂ ಏನೋ ಒಂದ್ ತಲೆನೋವು. ಈಗ ಎಲ್ಲ ಕ್ಲಿಯರ್ ಆಗಿ ಖುಷಿಯಾಗಿದ್ದೀವಿ. ಪ್ಲೀಸ್ ಸ್ವಲ್ಪ ಕೋಆಪರೇಟ್ ಮಾಡಿ ಸೈಲೆಂಟ್ ಆಗಿರಿ ಮೇಡಮ್. ಓಹೋ, ಆಮೇಲೆ? ಆಮೇಲೆ ಏನೂ ಇಲ್ಲ. ನೀನನ್ನ ಈ ಡ್ರೆಸ್ಸಲ್ಲಿ ನೋಡ್ತಾ ಇದ್ರೆ ನನ್ನ ಮನಸ್ಸಲ್ಲಿ ಒಂದು ಕವಿತೆ ಬರ್ತಾ ಇದೆ. ಅದನ್ನ ನಿನಗೋಸ್ಕರ ಹೇಳ್ಬೇಕು ಅನಿಸ್ತಾ ಇದೆ. ಹಾ, ಕವಿತೆನಾ? ಹಾಗಾದ್ರೆ ನಾನು ಕಿವಿ ಮುಚ್ಕೋತೀನಿ, ನೀವ್ ಹೇಳಿ. ಏ, ಮೊದ್ಲು ಕೇಳು. ಕಿವಿ ಮುಚ್ಕೊಳ್ಳೋದಲ್ಲ, ನಾಚಿಕೆ ಆಗಿ ಮುಖ ಮುಚ್ಕೊಂಡ್ಬಿಡ್ತೀಯ. ಓಹೋ, ಅಷ್ಟೊಂದ್ ಚೆನ್ನಾಗಿದ್ಯಾ ನಿಮ್ ಕವಿತೆ? ಸರಿ, ಕೇಳುವಂತವಳಾಗು. ಕೇಳುವಂಥವರಾಗಿ. ಏ ಹುಡುಗಿ. ಯಾರು? ಏ, ನೀನೇ. ನನ್ಗೆ ಮದ್ವೆ ಆಗಿ ಮಗುನೂ ಆಯ್ತು, ಹುಡುಗಿ ಹೇಗಾಗ್ತೀನಿ? ನೋಡು, ನೀನ್ ನನಗೆ ಇವತ್ತಲ್ಲ 60 ವರ್ಷ ಆದ್ರೂ ಹುಡುಗಿನೇ. ನಾನು ನಿನಗೆ ರೊಮ್ಯಾಂಟಿಕ್ ಕವನ ಹೇಳ್ಬೇಕಾದ್ರೆ ನೀನ್ ಈ ತರ ಡಿಸ್ಟರ್ಬ್ ಮಾಡಿ ನನಗೆ ಮೂಡ್ ಹಾಳು ಮಾಡಬಾರ್ದು. ಆಯ್ತು, ಸರಿ ಹೇಳಿ. ಏ ಹುಡುಗಿ, ನಿನ್ನ ಮುಂಗುರುಳ ಮೇಲೆ ನನ್ನ ಬೆರಳುಗಳ ಲೀಲೆ ಮೆಲ್ಲಗೆ ನೇವರಿಸಲೇನೆ. ಮುಖದ ಮೇಲೆ ನಾಚಿಕೆಯ ಗೆರೆಯೊಂದು ಮಿಂಚಿ ಹೋಗಲಿ. ನಿನ್ನ ಕಣ್ಣ ಕೊಳದೊಳಗೊಮ್ಮೆ ಈಜಿ ಬಿಡಲೇನೆ. ಓಹೋ, ಈ ನಿನ್ನ ಕೊರಳಲ್ಲ, ಒಲವಿನ ಕೊಳಲು. ಒಮ್ಮೆ
ಉಸಿರ ಊದಲೇನೆ. ಬಿಡಿ ಸರ್, ನನಗೆ ನಾಚಿಕೆ ಆಗ್ತಿದೆ. ನಾನು ಹೇಳಿಲ್ವಾ ನನ್ನ ಕವನ ಕೇಳಿದ್ರೆ ನಿನಗೆ ನಾಚಿಕೆ ಆಗುತ್ತೆ ಅಂತ.